ನಮಸ್ಕಾರ ಎಲ್ಲರಿಗೂ ಅಮೃತ ಆಯುರ್ವೇದ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ಭಾರತಿ ಕುಂಬಾರ್, ಪ್ರಾಧ್ಯಾಪಕಿ ಹಾಗೂ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗದ ಮುಖ್ಯಸ್ಥೆ, ಶ್ರೀ ಬಾಹುಬಲಿ ವಿದ್ಯಾಪೀಠ ಜೆವಿ ಮಂಡಲ್ಸ್ ಗ್ರಾಮೀಣ ಆಯುರ್ವೇದಿಕ್ ಮಹಾವಿದ್ಯಾಲಯ ತೇರ್ದಾಳ್, ಜಿಲ್ಲಾ ಬಾಗಲಕೋಟ್, ಕರ್ನಾಟಕ. ಪ್ರಸ್ತುತ ನಾನು ಮಹಿಳೆಯರ ಸಮಸ್ಯೆಗಳಿಗೆ ಸುಲಭ ಚಿಕಿತ್ಸೆಯ ಕುರಿತು ನಿಮ್ಮೊಂದಿಗೆ ವಿಷಯವನ್ನು ಪ್ರಸ್ತಾಪಿಸಲು ಆಶಿಸುತ್ತೇನೆ. ಮುಖ್ಯವಾಗಿ ಮಹಿಳೆಯರ ಆರೋಗ್ಯ ಸಮಸ್ಯೆಗಳಾದ ಕಷ್ಟಾರ್ಥವ, ಅಲ್ಪಾರ್ಥವ, ರಕ್ತಪ್ರದರ, ಶ್ವೇತಪ್ರದರ, ಅನಾರ್ಥವ ಕುರಿತು ವಿಶ್ಲೇಷಿಸೋಣ. ಮೊದಲನೆಯದಾಗಿ ಕಷ್ಟಾರ್ಥವ. ಕಷ್ಟಾರ್ಥವೆಂದರೆ ರಜಸ್ರಾವ ಉಂಟಾದಾಗ ಕಂಡುಬರುವ ಕಿಬ್ಬೊಟ್ಟೆಯ ನೋವು. ಇದಕ್ಕೆ ಕಾರಣವೇನೆಂದರೆ ರಕ್ತಹೀನತೆ, ಮಲಬದ್ಧತೆ, ಜಂತುಹುಳ, ಗರ್ಭಕೋಶದ ಮಾಂಸಖಂಡುಗಳ ಅನಿಯಮಿತ ಹಿಗ್ಗುವಿಕೆ, ಕುಗ್ಗುವಿಕೆ. ಇದರ ಲಕ್ಷಣಗಳೇನೆಂದರೆ ಮುಟ್ಟಿನ ದಿನಗಳಲ್ಲಿ ಕಿಬ್ಬೊಟ್ಟೆ, ಸೊಂಟು, ಕಾಲುಗಳಲ್ಲಿ ನೋವು, ಕೆಲವೊಮ್ಮೆ ವಾಂತಿ ಹಾಗೂ ತಲೆಸುತ್ತು, ಕೆಲವೊಮ್ಮೆ ದೈನಂದಿನ ಕಾರ್ಯವನ್ನು ನಿರ್ವಹಿಸಲಾಗದಷ್ಟು ನೋವು ಕಂಡುಬರುತ್ತದೆ. ಇದಕ್ಕೆ ಸುಲಭ ಚಿಕಿತ್ಸಾ ವಿಧಾನವೇನೆಂದರೆ ಒಂದು ಲೋಟ ಬಿಸಿ ನೀರು ಅಥವಾ ಮಜ್ಜಿಗೆಗೆ ತುಪ್ಪದಲ್ಲಿ ಹುರಿದ ಹಿಂಗನ್ನು ಒಂದು ಚಿಟಿಕೆ ಪ್ರಮಾಣದಲ್ಲಿ ಸೇರಿಸಿ ಸೇವಿಸುವುದು, ಅಥವಾ ಒಂದು ಲೋಟ ಜೀರಿಗೆಯ ಕಷಾಯಕ್ಕೆ ಬೆಲ್ಲವನ್ನು ಸೇರಿಸಿ ಕುಡಿಯುವುದು, ಅಥವಾ ಗಜುಗಿನ ಬೀಜವನ್ನು ಜೇನುತುಪ್ಪದೊಂದಿಗೆ ತೇಯ್ದು ಸೇವಿಸುವುದು. ಈ ಮೇಲಿನ ಚಿಕಿತ್ಸಾ ವಿಧಾನಗಳಲ್ಲಿ ಸುಲಭವಾದ ಯಾವುದಾದರೂ ಒಂದು ವಿಧಾನವನ್ನು ಆಯ್ದುಕೊಂಡು ಬಳಸಬಹುದು. ಈ ಅವಸ್ಥೆಯಲ್ಲಿ ಪರಿಪಾಲಿಸುವ ಪಥ್ಯವೇನೆಂದರೆ ಆಹಾರದಲ್ಲಿ ಹೆಚ್ಚಿನ ತರಕಾರಿ, ಹಣ್ಣು, ನಾರಿನ ಪದಾರ್ಥಗಳನ್ನು ತೆಗೆದುಕೊಳ್ಳುವುದು, ಮಲಬದ್ಧತೆ ಆಗದಂತೆ ನೋಡಿಕೊಳ್ಳುವುದು, ಉದರ ಕ್ರಿಮಿ ಹೋಗಲಾಡಿಸುವುದು. ಎರಡನೆಯದಾಗಿ ಅಲ್ಪಾರ್ಥವೆಂದರೆ ಅಲ್ಪವೇ ಅಥವಾ ಅನಿಯಮಿತ ಮಾಸಿಕ ರಜಸ್ರಾವ. ಇದರ ಮುಖ್ಯ ಕಾರಣ ಪೋಷಕ ತತ್ವ ನ್ಯೂನತ. ಇದರ ಲಕ್ಷಣಗಳೇನೆಂದರೆ ಅಲ್ಪ ಪ್ರಮಾಣದ ಮುಟ್ಟಿನ ಸ್ರಾವ, ಕೆಲವು ಹಿಂದಿನ ದಿನ ಸ್ವಲ್ಪವೇ ರಕ್ತಸ್ರಾವವಾಗುವುದು, ತೂಕ ಹೆಚ್ಚಳಕ್ಕೆ, ಮೈಭಾರವೆನಿಸುವುದು, ಸ್ರಾವ ಮೊದಲಿನಿಗಿಂತಲೂ ಕಡಿಮೆ ಎನಿಸುವುದು, ವರ್ಷದಲ್ಲಿ ಕೇವಲ 4-5 ಬಾರಿ ಅಥವಾ ಇನ್ನೂ ಕಡಿಮೆ ಬಾರಿ ಮುಟ್ಟಾಗುವುದು. ಇದರ ಚಿಕಿತ್ಸೆವೇನೆಂದರೆ ಒಂದು ಚಮಚೆ ಕರಿಯಳನ್ನು ಕುಟ್ಟಿ ಪುಡಿ ಮಾಡಿ ಒಂದು ಲೋಟ ಬಿಸಿ ನೀರನ್ನು ಕುದಿಸಿ ಅರ್ಧಕ್ಕೆ ಇಳಿಸಿ ತಾಟೆಬೆಲ್ಲದೊಂದಿಗೆ ಪ್ರತಿದಿನ ಸೇವಿಸುವುದು. ಸ್ಥೂಲಕಾಯದವರು ಹುರುಳಿಯನ್ನು ರಾತ್ರಿ ನೆನೆಸಿ ಮರುದಿನ ಮುಂಜಾನೆ ಬೇಯಿಸಿ ಅದರ ಜೊತೆಗೆ ಉಪ್ಪನ್ನು ಸೇರಿಸಿ ಅರ್ಧ ಲೋಟದಷ್ಟು ಸೇವಿಸಬೇಕು, ಅಥವಾ ಲೋಳಸರದ ಎಲೆಯನ್ನು ಒಳತಿರಳನ್ನು ಒಂದು ಚಮಚೆಯದಷ್ಟು ಪ್ರತಿದಿನ ಬೆಳಗ್ಗೆ ಸೇವಿಸುವುದು. ಈ ಅವಸ್ಥೆಯಲ್ಲಿ ಪಾಲಿಸುವ ಪಥ್ಯಗಳೇನೆಂದರೆ ಆಹಾರದಲ್ಲಿ ಉಪ್ಪು, ಹುಳಿ ಪದಾರ್ಥಗಳು ಮತ್ತು ಮಾಂಸಾಹಾರಿ ಆಗಿದ್ದರೆ ಮೀನಿನ ಬಳಕೆ ಮಾಡಬಹುದು. ಮೂರನೆಯದಾಗಿ ರಕ್ತಪ್ರದರ. ರಕ್ತಪ್ರದರವೆಂದರೆ ರಕ್ತಸ್ರಾವ ಹೆಚ್ಚಾಗಿ ಆಗುವುದು. ಇದು ಕಂಡುಬರುವ ಕಾರಣವೇನೆಂದರೆ ಗರ್ಭಾಶಯದಲ್ಲಿ ಗ್ರಂಥಿ, ಅರ್ಬುದ, ಗರ್ಭಾಶಯ ಒಳಪದರ ದಪ್ಪ ಆಗುವಿಕೆ, ಗರ್ಭಾಶಯ ಹಿಗ್ಗುವಿಕೆ, ಉಪ್ಪು, ಹುಳಿ, ಖಾರದ ಅತಿಯಾಗಿದ ಸೇವನೆ, ಅತಿ ವ್ಯಾಯಾಮ, ದೂಷಿತ ವಾತ, ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ. ಇದರ ಲಕ್ಷಣವನ್ನು ಕಂಡುಕೊಳ್ಳುವುದು ಹೇಗೆಂದರೆ ಈ ಅವಸ್ಥೆಯಲ್ಲಿ ಮುಟ್ಟಿನ ದಿನಗಳಲ್ಲಿ ಅಧಿಕ ರಕ್ತಸ್ರಾವವಾಗುವುದು, ಕೆಲವೊಮ್ಮೆ ಮುಟ್ಟಿನ ದಿನಗಳನ್ನು ಹೊರತುಪಡಿಸು ಇತರೇ ದಿನಗಳಲ್ಲಿ ರಕ್ತಸ್ರಾವವು ಅಧಿಕವಾಗುವುದು, ಒಮ್ಮೆ ಪ್ರಾರಂಭವಾದ ರಕ್ತಸ್ರಾವವು ಅನೇಕ ದಿನಗಳವರೆಗೆ ನಿಲ್ಲದಿರುವುದು. ಇದರ ಲಕ್ಷಣಗಳನ್ನು ನೋಡಿದ್ದೇವೆ. ಇನ್ನು ಮುಂದೆ ಇದರ ಸರಳ ಚಿಕಿತ್ಸಾವೇನೆಂದರೆ 2 ದೊಡ್ಡ ಚಮಚೆ ಬಾಳೆ ಹೂವಿನ ರಸವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದು ಗುಣಕಾರಿ. ಗರಿಕೆ ಹುಲ್ಲಿನ ರಸವನ್ನು ಒಂದು ದೊಡ್ಡ ಚಮಚೆಯದಷ್ಟು ಬೆಳಗ್ಗೆ ಸೇವನೆ ಮಾಡುವುದು. ತೆಂಗಿನ ಹೂವನ್ನು ಅರೆದು ಹಾಲಿನೊಂದಿಗೆ ಸೇವಿಸುವುದು. ಇದಕ್ಕೆ ತಕ್ಕನಾದ ಪಥ್ಯವೇನೆಂದರೆ ಬಾಳೆ ಹೂವಿನ ಪಲ್ಯ, ಹುಳಿ, ಉಪ್ಪು, ಖಾರ ಪದಾರ್ಥಗಳನ್ನು ಕಡಿಮೆ ಬಳಸುವುದು. ಶ್ವೇತಪ್ರದರ, ಬಿಳಿಸೆರವು. ನಾನು ನಮ್ಮ ವೃತ್ತಿಯಲ್ಲಿ ನೋಡಿರುವ ಅನುಸಾರವಾಗಿ ಹೆಚ್ಚಾಗಿ ಮಹಿಳೆಯರಿಗೆ ಕಾಡುವ ಸಮಸ್ಯೆವೇ ಬಿಳಿಸೆರವು ಅಥವಾ ಶ್ವೇತಪ್ರದರ. ಇದಕ್ಕೆ ಕಾರಣ ರಕ್ತಹೀನತೆ, ಮಲಬದ್ಧತೆ, ಜಂತುಹುಳ, ಮಧುಮೇಹ ಇವು ಸಾಮಾನ್ಯ ಕಾರಣಗಳು.
ಯೋನಿಯ ಸೋಂಕು, ಗರ್ಭಾಶಯ ಮುಖದ ಗಾಯ ಇವು ವಿಶೇಷ ಕಾರಣಗಳು. ಇದರ ಲಕ್ಷಣಗಳು ಮೊಸರಿನಂತಹ ಅಥವಾ ಮಜ್ಜಿಗೆಯಂತಹ ಬಿಳಿ ಸ್ರಾವ, ವಾಸನೆಯುಳ್ಳ ಹಳದಿ ಸ್ರಾವ, ಯೋನಿ ಭಾಗದಲ್ಲಿ ತುರಿಕೆ. ಇದರ ಚಿಕಿತ್ಸೆ: 1 ಚಮಚೆ ನೆಲ್ಲಿಕಾಯಿ ರಸದೊಂದಿಗೆ ಜೇನುತುಪ್ಪ ಅಥವಾ ಕಲ್ಲು ಸಕ್ಕರೆಯನ್ನು ಸೇರಿಸಿ ಸೇವಿಸಬಹುದು. ಯೋನಿ ಭಾಗದಲ್ಲಿರುವ ಸೋಂಕನ್ನು ನಿವಾರಿಸಲು ಆ ಭಾಗದ ಶುಚಿತ್ವವನ್ನು ಕಾಪಾಡಿಕೊಳ್ಳುವುದು. ಯೋನಿ ಭಾಗವನ್ನು ಸ್ನಾನ ಮಾಡುವಾಗ ಮಲವಿಸರ್ಜನೆ ಮಾಡಿದ ನಂತರ ಬಿಸಿ ನೀರಿಗೆ 1 ಚಿಟಿಕೆ ಅಡುಗೆ ಸೋಡಾವನ್ನು ಹಾಕಿ ತೊಳೆಯಬೇಕು. ದಾಶವಾಳದ ಹೂವು ಅರೆದು ಅಕ್ಕಿ ತೊಳೆದ ನೀರಿನೊಂದಿಗೆ ಸೇವಿಸುವುದು. ಸೋಂಕು, ಗಾಯ, ತುರಿಕೆ ಇದ್ದಲ್ಲಿ ಬೇವಿನ ಎಲೆ ಹಾಗೂ ಹೊಂಗೆ ಎಲೆಯ ಕಷಾಯವನ್ನು ಯೋನಿಯ ಭಾಗವನ್ನು ತೊಳೆದುಕೊಳ್ಳಬೇಕು ಅಥವಾ ಅದೇ ಕಷಾಯದಿಂದ ಅವಗಾಹ ಸ್ವೇದ, ಟಬ್ ಬಾತ್, ಸಿಡ್ಸ್ ಬಾತ್ ಮಾಡುವುದು. ಈ ಅವಸ್ಥೆಯಲ್ಲಿ ಪಥ್ಯವೇನೆಂದರೆ ನೆಲ್ಲೆಕಾಯಿ ಸೇವನೆ, ಖರ್ಜೂರ ಸೇವನೆ, ಬಾಳೆಹಣ್ಣು, ಅಕ್ಕಿ ತೊಳೆದ ನೀರು, ಅಕ್ಕಿ ಗಂಜಿ, ಲೋಹಾಂಶವುಳ್ಳ ಆಹಾರ ಸೇವನೆ. ಜನನಾಂಗ ಶುಚಿತ್ವವನ್ನು ಕಾಪಾಡಿಕೊಳ್ಳಬೇಕು. ಕೊನೆಯದಾಗಿ ಅನಾರ್ಥವ. ಅನಾರ್ಥವವೆಂದರೆ ಮಾಸಿಕ ಸ್ರಾವು ಆಗದೇ ಇರುವುದು. ಇದಕ್ಕೆ ಕಾರಣವೇನೆಂದರೆ ಸ್ಥೂಲಕಾಯ, ಬೀಜಗ್ರಂಥಿ ತೊಂದರೆ, ಪೀಯೂಷ ಗ್ರಂಥಿಯ ವಿಷಮಯತೆ. ಇದರ ಲಕ್ಷಣಗಳು ಪ್ರತಿ ತಿಂಗಳ ಆಗಬೇಕಾದ ಋತುಸ್ರಾವವು ಆಗದೇ ಇರುವುದು. ಇದರ ಚಿಕಿತ್ಸೆ: 1 ಅಂಗುಲದಷ್ಟು ಲೋಳೆಸರೆ ಎಲೆಯನ್ನು ತಿರುಳನ್ನು ನೀರಿನೊಂದಿಗೆ ತೊಳೆದು ಪ್ರತಿನಿತ್ಯ ಮುಂಜಾನೆ ಎದ್ದು ಕೂಡಲೇ ಹೊಟ್ಟೆಯಲ್ಲಿ ಸೇವಿಸುವುದು ಅಥವಾ 50 ml ಕರಿ ಎಳ್ಳಿನ ಕಷಾಯದೊಂದಿಗೆ ಬೆಲ್ಲವನ್ನು ಸೇರಿಸಿ ಸೇವಿಸುವುದು ಅತ್ಯಂತ ಪರಿಣಾಮಕಾರಿ. ನಮ್ಮ ಆಯುರ್ವೇದ ಚಿಕಿತ್ಸಾಲಯದಲ್ಲಿ ಸಿಗುವ ಶತಾವರಿ ಚೂರ್ಣವನ್ನು ಗುಲ್ಕನ್ನದೊಂದಿಗೆ ಸೇರಿಸಿ ಪ್ರತಿನಿತ್ಯ ಬೆಳಗ್ಗೆ ಸೇವಿಸಬೇಕು. ಇದಕ್ಕೆ ಪಥ್ಯ: ನಿಯಮಿತ ಹಾಗೂ ನೈಸರ್ಗಿಕವಾದ ಆಹಾರ, ಹಣ್ಣು, ತರಕಾರಿ ಬಳಕೆ ಮಾಡುವುದು. ಪ್ರತಿನಿತ್ಯ ವ್ಯಾಯಾಮ ಮಾಡಬೇಕು. ನಿತ್ಯ ಅಭ್ಯಂಗ ಅಂದರೆ ಎಣ್ಣೆ ಸ್ನಾನ ಮಾಡಬೇಕು. ಇವು ದೇಹಗಳಲ್ಲಿ ಪೀಯೂಷ ಗ್ರಂಥಿಯನ್ನು ಸರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯವಾಗುತ್ತದೆ. ಇದುವರೆಗೆ ನಾನು ಭೌತಿಕ ಕಾರಣಗಳನ್ನು ಕುರಿತು ಚರ್ಚಿಸಿದೆವು. ಇದನ್ನು ಹೊರತುಪಡಿಸಿಯೂ ಕೆಲವೊಮ್ಮೆ ನಾವು ಎಷ್ಟು ಪರಿಣಾಮಕಾರಿ ಔಷಧ ಉಪಚಾರ ಮಾಡಿದರೂ ಗುಣಕಾರಿಯಾಗುವುದಿಲ್ಲ. ಇದಕ್ಕೆ ಭೌತಿಕ ಕಾರಣದೊಂದಿಗೆ ಆಧ್ಯಾತ್ಮಿಕ ಕಾರಣಗಳಾದ ಆಂತರಿಕ ಶಕ್ತಿ ಕುಗ್ಗುವಿಕೆಯು ಒಂದು ಮುಖ್ಯ ಕಾರಣವಾದುದರಿಂದ ಅದನ್ನು ಸ್ವಲ್ಪ ನಾವು ತಿಳಿಯೋಣ. ಪ್ರತಿ ಮಾನವನಲ್ಲಿ ಅಂತರ್ಗತವಾದ ಒಂದು ದಿವ್ಯ ಶಕ್ತಿ ಮುಖ್ಯವಾಗಿ ಬೆನ್ನುಹುರಿಯ ಕೆಳಭಾಗದಿಂದ ಮೊದಲುಗೊಂಡು ಶಿರೋಭಾಗದವರೆಗೆ ಸಂಚಾರವಾಗಿರುತ್ತದೆ. ಇದುವೇ ನಮ್ಮ ಪ್ರಮುಖ ಶಕ್ತಿಯಾಗಿದೆ. ಈ ಶಕ್ತಿಯು ಸುಷುಮ್ನ ನಾಡಿಯ ಮೂಲಕ ಹರಿದಾಡುತ್ತಿರುತ್ತದೆ ಮತ್ತು ವಿವಿಧ ಹಂತಗಳಲ್ಲಿ ಷಟ್ ಚಕ್ರಗಳಲ್ಲಿ ಅಡಗಿರುತ್ತದೆ. ಇದರಲ್ಲಿ ದ್ವಿತೀಯ ಚಕ್ರವೇ ಸ್ವಾಧಿಷ್ಠಾನ ಚಕ್ರವಾಗಿದೆ. ಇದು ವ್ಯಕ್ತಿಯ ಎಲ್ಲ ಲೈಂಗಿಕ ಅವಯವಗಳ ಕಾರ್ಯವನ್ನು ಹತೋಟಿಯಲ್ಲಿಟ್ಟಿರುತ್ತದೆ. ಈ ಚಕ್ರಗಳು ನಮ್ಮ ಭೌತಿಕ, ಮಾನಸಿಕ, ಆಂತರಿಕ ಭಾವೋದ್ವೇಗಗಳೊಂದಿಗೆ ಸಂಬಂಧವನ್ನು ಹೊಂದಿವೆ. ಈ ಆಂತರಿಕ ಶಕ್ತಿಯನ್ನು ವೃದ್ಧಿಗೊಳಿಸಲು ಕೆಲವು ವಿವಿಧ ಔಷಧಿ ರಹಿತ ಚಿಕಿತ್ಸಾ ವಿಧಾನಗಳಿವೆ. ಅವುಗಳಲ್ಲಿ ಕ್ರಿಸ್ಟಲ್ ಥೆರಪಿ, ಕಲರ್ ಥೆರಪಿ, ಮಂತ್ರ ಚಿಕಿತ್ಸಾ, ಮ್ಯೂಸಿಕ್ ಥೆರಪಿ, ಅರೋಮಾ ಥೆರಪಿ ಇತ್ಯಾದಿಗಳು. ಇದುವರೆಗೆ ನಾನು ನಿಮ್ಮೊಂದಿಗೆ ಹಂಚಿಕೊಂಡಿರುವ ಸುಲಭ ಚಿಕಿತ್ಸಾ ಮತ್ತು ಔಷಧಿ ರಹಿತ ಚಿಕಿತ್ಸಾ ವಿಧಾನಗಳನ್ನು ಅವಶ್ಯಕತೆ ಅನುಗುಣವಾಗಿ ಬಳಕೆ ಮಾಡಬಹುದು. ಆದಾಗ್ಯೂ ಕೆಲವೊಮ್ಮೆ ನಿಮಗೆ ಪರಿಹಾರ ಕಂಡು ಬರದೆ ಇದ್ದ ಪಕ್ಷದಲ್ಲಿ ನೀವು ಹತ್ತಿರದ ಸುಸಜ್ಜಿತ ಆಯುರ್ವೇದ ಚಿಕಿತ್ಸಾಲಯವಾದ ಶ್ರೀ ಗ್ರಾಮೀಣ ಆಯುರ್ವೇದಿಕ್ ಮಹಾವಿದ್ಯಾಲಯದ ಆಸ್ಪತ್ರೆಗೆ ಖಂಡಿತವಾಗಿ ಭೇಟಿ ನೀಡಿ ನಿಮ್ಮ ಆರೋಗ್ಯವನ್ನು ಸಂಪೂರ್ಣವಾಗಿ ಮರಳಿ ಪಡೆಯಿರಿ ಎಂದು ಹೇಳುತ್ತಾ ಇದುವರೆಗೆ ನನ್ನ ಅನಿಸಿಕೆಗಳನ್ನು ಆಲಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.